ವಾಲ್ಯೂಮ್ ಸ್ಟಡಿ 6 ಚಾಪ್ಟರ್ 7 ಪೇಜ್ ನಂಬರ್ 202 ಸುವರ್ಣ ನಿಯಮ ದ ಗೋಲ್ಡನ್ ರೂಲ್. ನಾವೀಗಾಗಲೇ ನೋಡಿದಂತೆ ಸುವರ್ಣ ಎಂಬುದು ದೈವಿಕ ವಾದವುಗಳಲ್ಲದರ ಸಂಕೇತವಾಗಿದೆ. ಆದುದರಿಂದ ಸುವರ್ಣ ನಿಯಮವೆಂದರೆ ದೈವಿಕ ನಿಯಮವೇ ಆಗಿದೆ. ನಾವೀಗ ತಾನೇ ಕಂಡುಕೊಂಡಂತೆ ದೇವರ ಕಾನೂನು ಅಥವಾ ಪ್ರೀತಿಗಿಂತ ನ್ಯಾಯದ ನಿಯಮವಾಗಿದೆ. ನಿನ್ನ ನೆರೆಯವನು ನಿನಗೆ ಮಾಡಬಾರದ್ದನ್ನು ಆತನಿಗೂ ನೀನು ಮಾಡಬಾರದು ಎಂಬುದು ಸ್ವಾಭಾವಿಕ. ಮಾನವನು ನಿಜವಾಗಿಯೂ ಮೆಚ್ಚಿಕೊಳ್ಳಬಹುದಾದ ಈ ಸುವರ್ಣ ನಿಯಮವನ್ನು ನಿಕಟವಾಗಿ ಸಮೀಪಿಸಲು ಆತನಿಗೆ ಪರಿಚಯ ಇರುವ ಅತ್ಯುನ್ನತ ಮಟ್ಟದ ಮಾರ್ಗವಾಗಿದೆ. ಇದು ಹೆಚ್ಚಾಗಿ ನಕಾರಾತ್ಮಕವಾದ ಒಳ್ಳೆತನವಾದರೂ ಪ್ರೀತಿಯ ಸುವರ್ಣ ನಿಯಮವಾಗಿದ್ದು, ಇದನ್ನು ಕರ್ತನು ತನ್ನ ನೂತನ ಸೃಷ್ಟಿಗಳಿಗೆ ಇಂದು ನೀಡುವವನಾಗಿದ್ದಾನೆ ಮತ್ತು ಇದನ್ನು ನೂತನ ಸೃಷ್ಟಿಗಳಲ್ಲದೆ ಬೇರೆ ಯಾರೂ ಮೆಚ್ಚುವುದಿಲ್ಲ ಅಥವಾ ಅದರ ಸಕಾರಾತ್ಮಕ ರೂಪವಾದ ಇತರರು ನಿಮಗೆ ಮಾಡಬೇಕೆಂದು ಬಯಸುವುದನ್ನು ನೀವೇ ಅವರಿಗೆ ಮಾಡಿರಿ ಎಂಬ ಮಾತುಗಳನ್ನು ಸಹ ಅರ್ಥ ಮಾಡಿಕೊಳ್ಳಲಾರರು. ಇದು ಸಕಾರಾತ್ಮಕವಾದ ಒಳ್ಳೆತನ, ಸಜೀವವುಳ್ಳದ್ದು, ಕ್ರಿಯಾತ್ಮಕವಾದ ಪ್ರೀತಿಯಾಗಿದೆ. ನೂತನ ಸೃಷ್ಟಿಯ ಸದಸ್ಯರು ಅವರ ಅಸ್ತಿತ್ವದ ಈ ಸುವರ್ಣ ನಿಯಮದ ಪ್ರತಿಯೊಂದು ಲಕ್ಷಣವನ್ನು ನ್ಯಾಯದ ಸಾಧಾರಣ ನಿಯಮವನ್ನು ಪಾಲಿಸಲು ವಿಫಲರಾಗುವಲ್ಲಿ, ಅವರು ನೂತನ ಮಾರ್ಗದಲ್ಲಿನ ಶಿಶುಗಳಾಗದೇ ಇದ್ದಲ್ಲಿ ಅದು ಅವರ ಕಠಿಣ ರೀತಿಯ ವಿಷಾದಕರವಾದ ಹಾಗೂ ಭೇದದ ಸಂಗತಿ ಎನಿಸುತ್ತದೆ. ಈ ನಿಯಮದ ಯಾವುದೇ ಉಲ್ಲಂಘನೆಯು ವೇದನೆ ಮತ್ತು ವಿಷದ ಉಂಟು ಮಾಡುವುದಾದರೆ, ಆಗ ಅಂತಹ ಉಲ್ಲಂಘನೆಯು ಉದ್ದೇಶಪೂರ್ವಕವಾದದ್ದಲ್ಲ, ಹೃತ್ಪೂರ್ವಕವಾದದ್ದಲ್ಲ ಮತ್ತು ನೂತನ ಸೃಷ್ಟಿಯು ತತ್ವವನ್ನು ನಿರಾಕರಿಸಿದ್ದಿಲ್ಲವೆಂಬ ಸ್ಪಷ್ಟವಾದ ಸಂಕೇತವಾಗುತ್ತದೆ. ಹೆಚ್ಚೆಂದರೆ ಇದು ಗಮನಕ್ಕೆ ಬಾರದ ರೀತಿಯಲ್ಲಿ ದೇಹವು ಎಡಬೀಳುವ ಉದ್ದೇಶ ಅಥವಾ ಸ್ಫೂರ್ತಿಯ ಆಕಾಂಕ್ಷೆಗಳಿಗೆ ವಿರುದ್ಧವಾದದ್ದಾಗಿದೆ. ಹೀಗಿದ್ದಾಗ್ಯೂ ನೂತನ ಮನಸ್ಸು ದೇವರ ಕಡೆಗೆ ಜೀವವುಳ್ಳದ್ದಾಗಿರುವ ಅನುಪಾತದಲ್ಲಿಯೇ ಆತನ ಚಿತ್ತವನ್ನು ನೆರವೇರಿಸುವಲ್ಲಿ ಆಸಕ್ತವಾಗಿದ್ದು, ಅದು ವಾಸ ಮಾಡುವ ಮಣ್ಣಿನ ಶರೀರವನ್ನು ಕಾಪಾಡಿಕೊಳ್ಳುವಲ್ಲಿ ತ್ವರಿತವುಳ್ಳದ್ದು, ಜಾಗರೂಕವೂ ಚೈತನ್ಯದಾಯಕವೂ ಆಗಿರುತ್ತದೆ. ಅದು ಶರೀರದ ಬಲಹೀನತೆಗಳ ವಿರುದ್ಧ ಹೋರಾಡಲು ದೇವರ ದಯಪಾಲಿಸುವ ಸರ್ವಾಯುಧಗಳನ್ನು ಬಳಸುತ್ತದೆ. ಮಾತಿನಲ್ಲಾಗಲಿ ಕ್ರಿಯೆಯಲ್ಲಾಗಲಿ ಯಾವುದೊಂದು ತಪ್ಪಾದರೆ, ಹಿತಕರವಾದ ಒಳ್ಳೆಯ ಭಾವನೆಯಿಂದ ಸಾಧ್ಯವಾದರೆ ತಕ್ಷಣವೇ ನಷ್ಟ ಪರಿಹಾರವನ್ನು ಅದು ಒತ್ತಾಯಿಸುವುದು. ಮಣ್ಣಿನ ಘಟಕವು ತನಗೆ ವಿರೋಧವನ್ನು, ನಾಚಿಕೆ ಉಂಟಾದವುಗಳನ್ನು ನೂತನ ಮನಸ್ಸನ್ನು ಕಡಿಮೆ ವಿರೋಧಿಸುವುದರಲ್ಲಿ ಕಾರ್ಯಶೀಲವಾಗುವುದು. ಈ ದೈವ ಕಾನೂನು ನೂತನ ಸೃಷ್ಟಿಗಳಲ್ಲಿ ದೇವರೊಂದಿಗಿನ ಸಂಬಂಧದ ಮೇಲೆ ಪರಿಣಾಮ ಬೀರುವುದು. ಅವರು ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ, ನಿನ್ನ ಪೂರ್ಣ ಮನಸ್ಸಿನಿಂದಲೂ, ಪೂರ್ಣ ಪ್ರಾಣದಿಂದಲೂ, ನಿನ್ನ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸು ಎಂಬ ಹೇಳಿಕೆಯ ಅರ್ಥಗಳನ್ನು ಪರಿಗಣಿಸುವನು. ಇಲ್ಲಿ ತಾನು ದೇವರೊಂದಿಗೆ ಸಮಾಧಾನದಿಂದ ಇರುವ ಪಕ್ಷದಲ್ಲಿ ಸ್ವಾರ್ಥತೆಗೆ ಸ್ಥಳವಿರುವುದಿಲ್ಲ. ಇದು ಸಹೋದರರಲ್ಲಿನ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತದೆ. ಕಣ್ಣಿಗೆ ಕಾಣುವ ದೇವರಾತ್ಮ ಹೊಂದಿರುವ ಸಹೋದರನನ್ನು ಪ್ರೀತಿಸದೇ ಇರುವವನು ಕಣ್ಣಿಗೆ ಕಾಣದಿರುವ ನಂಬಿಕೆಯ ಕಣ್ಣಿನಿಂದ ಮಾತ್ರ ದೇವರನ್ನು ಹೇಗೆ ಪ್ರೀತಿಸುವನು? 1 ಯೋಹಾನ 4:20-21 ಅವನು ತನಗೆ ತನ್ನ ಪರವಾಗಿ ಮಾಡುವುದನ್ನು, ತಾನು ಅವರಿಗೂ ಅವರ ಪರವಾಗಿ ಮಾಡುವುದನ್ನು, ಅದರೊಡನೆ ಎಚ್ಚರಿಕೆಯಿಂದ ವ್ಯವಹರಿಸುವುದನ್ನು ಕಲಿತುಕೊಂಡಿರುವ ಜೀವನದಲ್ಲಿ ಹೆಚ್ಚಿನ ಬದಲಾವಣೆಯನ್ನು ಉಂಟು ಮಾಡುವುದು. ಅವರು ಒಗ್ಗಿಕೊಂಡಿರುವ ಜೀವನ, ಯೋಚನೆ, ಕ್ರಿಯೆ ಮತ್ತು ಮಾತುಗಳ ಬಗ್ಗೆ ಅವನಿಗೂ ಮತ್ತು ಇತರರಿಗೂ ಇದೇ ಎಲ್ಲ ನಿಯಮ ಅಥವಾ ಅಜ್ಞಾನಿಯಾಗಿರುವುದಿಲ್ಲ. ಸಹೋದರರು ಆತನೆಡೆಗೆ ಕರುಣೆ ತೋರಿಸಬೇಕೆಂದು, ನಯವಾಗಿ ಮಾತನಾಡಬೇಕೆಂದು ತಾನು ಬಯಸುವಂತೆ ಆತನು ಸಹ ಅವರಿಗೆ ಕರುಣೆ ತೋರಿಸಿ ಅದರೊಂದಿಗೆ ನಯವಾದ ಮಾತುಗಳನ್ನಾಡುವುದನ್ನು ಆತನು ಕಲಿತುಕೊಳ್ಳುತ್ತಾನೆ. ಇತರರು ಆತನ ಅಸಮರ್ಪಕತೆ ಮತ್ತು ಬಲಹೀನತೆಗಳ ಬಗ್ಗೆ ತಾಳ್ಮೆಯಿಂದಿರಬೇಕಾದಲ್ಲಿ ಈ ಮಾನವ ದೋಷಗಳ ಬಗ್ಗೆ ಉದಾರವಾದ ಆವರಣವನ್ನು ಹೊಂದಿರುವಂತೆ ಆತನೂ ಸಹ ಅವರ ಬಗ್ಗೆ ಅಂತೆಯೇ ಇರಬೇಕಾಗುತ್ತದೆ. ಆತನು ತನ್ನ ಸಹೋದರನನ್ನು ತನ್ನ ಬಗ್ಗೆ ಯಾವುದೇ ಕೆಟ್ಟ ಮಾತುಗಳನ್ನು, ಅವು ಒಂದು ವೇಳೆ ನಿಜವಿದ್ದರೂ ಅವನನ್ನು ಆಡದಿರಲು ಬಯಸುವಂತೆ ಆತನೂ ಸಹ ಅವರ ಮೇಲೆ ಕರುಣೆಯ ವಾತ್ಸಲ್ಯವುಳ್ಳವನಾಗಿದ್ದು, ಯಾರ ಬಗ್ಗೆ ಕೆಟ್ಟದನ್ನು ಮಾತನಾಡಬಾರದು ಮತ್ತು ಎಲ್ಲರಿಗೂ ವಿಶೇಷವಾಗಿ ನಂಬಿಗಸ್ತ ಮನೆಯವರಿಗೆ ಒಳ್ಳೆಯದನ್ನೇ ಮಾತನಾಡುವವರಾಗಬೇಕು. ಇತರರು ತಾನು ವಿವೇಚನಾಪೂರ್ವಕವಾಗಿ ಮಾಡುವುದಕ್ಕಿಂತ ಹೆಚ್ಚಾದದನ್ನು ಮಾಡಲು ಅಪೇಕ್ಷಿಸುವುದನ್ನು ಆತನು ಇಷ್ಟಪಡದಿರುವಂತೆ ಆತನು ಸಹ ಇತರರು
ವಿವೇಚನಾಪೂರ್ವಕವಾಗಿ ಮಾತನಾಡುವುದಕ್ಕಿಂತ ಹೆಚ್ಚಿನದನ್ನು ಅಪೇಕ್ಷಿಸಬಾರದು. ಇದೇ ತತ್ವವನ್ನು ಲೌಕಿಕ ಸಂಗತಿಗಳಿಗೂ ಅಳವಡಿಸಿಕೊಳ್ಳಬೇಕು. ಕ್ರಮೇಣವಾಗಿ ಜೀವನ ಕ್ರಮವೇ ಬದಲಾಗುತ್ತದೆ. ಅಪೋಸ್ತಲನು ಹೇಳುವಂತೆ ನಾವು ದೇವರ ಮಹಿಮೆಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವ ಅನುಪಾತದಲ್ಲಿಯೇ ಈ ಬದಲಾವಣೆಯು ಸಹ ಉಂಟಾಗುತ್ತದೆ. ನಾವು ದೇವರ ಪ್ರಭಾವದ ಮಹಿಮೆಯನ್ನು ಮೆಚ್ಚಲು ಕಲಿಯುವಾಗ, ಅಂದರೆ ನ್ಯಾಯ ಮತ್ತು ಅದರಿಂದಾದ ಪ್ರೀತಿಯನ್ನೊಳಗೊಂಡಿರುವ ಈ ಸುವರ್ಣ ನಿಯಮದೊಂದಿಗೆ ಇರುವ ದೇವರ ಮಹತ್ತರವಾದ ಗುಣಲಕ್ಷಣಗಳನ್ನು ನಾವು ಎಷ್ಟರ ಮಟ್ಟಿಗೆ ಮೆಚ್ಚುತ್ತೇವೆಯೋ ಅಷ್ಟರ ಮಟ್ಟಿಗೆ ಅದನ್ನು ಅನುಕರಣೆ ಮಾಡುವುದನ್ನು ಕಲಿಯುತ್ತೇವೆ. ನಮ್ಮ ನೂತನ ಮನಸ್ಸುಗಳು ಮತ್ತು ಚಿತ್ತ ಪವಿತ್ರಾತ್ಮನಿಂದ ಪಡ್ಕೊಂಡಿರುವುದರಿಂದ ನಾವು ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಬದಲಾಗುತ್ತಾ ಹೋಗುತ್ತೇವೆ. ಹೀಗಾಗಿ ನಮ್ಮ ಹೃದಯಗಳಲ್ಲಿ, ಮನಸ್ಸಿನಲ್ಲಿ, ಚಿತ್ತದಲ್ಲಿ ಮತ್ತು ಉದ್ದೇಶಗಳಲ್ಲಿ ಬದಲಾವಣೆ ಉಂಟಾಗುತ್ತದೆ. ಸಾಧ್ಯವಾದಷ್ಟು ಮಟ್ಟಿಗೆ ಬಾಹ್ಯದಲ್ಲೂ ಕೂಡ ದೇವರ ವಾಗ್ದಾನಕ್ಕನುಸಾರವಾಗಿ ನಾವು ಅತ್ಯುನ್ನತವಾದ ಮಹಾಶ್ರೇಷ್ಠ ಮತ್ತು ಅಂತಿಮ ಪುನರುತ್ಥಾನದ ಬದಲಾವಣೆಗೆ ಅರ್ಹರಾಗಿರುತ್ತೇವೆ. ಬಲಹೀನತೆಯಲ್ಲಿ ಲಯಾವಸ್ಥಿಕೆಯಲ್ಲಿ ಬಿತ್ತಲ್ಪಟ್ಟಿದ್ದು ಶಕ್ತಿ ಮತ್ತು ಪ್ರಭಾವವುಳ್ಳ ನೂತನ ಸೃಷ್ಟಿಯಾಗಿ ಕ್ರಿಸ್ತ ಯೇಸುವಿನಲ್ಲಿ ಎದ್ದು ಬರುವೆವು. ಅಪೋಸ್ತಲರುಗಳ ಮೂಲಕ ಗದರಿಕೆಗೆ, ತಿದ್ದುಪಡಿಗೆ ಬಹಳಷ್ಟು ಬುದ್ಧಿಮಾತುಗಳು, ಬೋಧನೆಗಳು ಮತ್ತು ಸಲಹೆಗಳು ನಮಗೆ ನೀಡಲ್ಪಟ್ಟಿವೆ. ಅವುಗಳು ನಮಗೆ ಗದರಿಕೆಗೆ, ತಿದ್ದುಪಾಟಿಗೆ ಲಾಭದಾಯಕವಾಗಿದೆವೆಂದು ವಿವಿಧ ಸಹೋದರಗಳ ಮೂಲಕ ಪುನರುಚ್ಚರಿಸಲ್ಪಟ್ಟಿವೆ ಮತ್ತು ಅನುಮೋದಿಸಲ್ಪಟ್ಟಿವೆ. ಈಗಿದ್ದರೂ ಸಹ ನಿಯಮ ಆಶೀರ್ವಾದದಾಯಕ ನಿಯಮದಡಿಯಲ್ಲಿರುವ ನೂತನ ಸೃಷ್ಟಿಗಳು ಸುವರ್ಣ ನಿಯಮಕ್ಕಿಂತ ಮಿಗಿಲಾದ ತನ್ನ ಮುಖ್ಯಸ್ಥನ ಮೂಲಕ ಇಡಲ್ಪಟ್ಟಿರುವ ಪ್ರೀತಿಯ ನಿಯಮದಡಿಯಲ್ಲಿದ್ದಾರೆ. ಈಗ ನೆರವೇರಿಸಲ್ಪಡುತ್ತಿರುವ ಅನೇಕ ಸಂಗತಿಗಳನ್ನು ಮೆಚ್ಚುವುದಾದರೆ ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ ಈಗ ನೂತನ ಸೃಷ್ಟಿಗಳು ಮಾಡುತ್ತಿರುವ ಅನೇಕ ಸಂಗತಿಗಳನ್ನು ಇನ್ನು ಮುಂದೆ ಮಾಡುವುದಿಲ್ಲವೆಂತಲ್ಲ ಈಗ ಮಾಡದೇ ಇರುವ ಅನೇಕ ಸಂಗತಿಗಳನ್ನು ಉತ್ಸಾಹದಿಂದಲೂ ದಕ್ಷತೆಯಿಂದಲೂ ಮಾಡುವರು. ದೇವರಿ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇಲೆ